May God bless you. ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ವರ್ತೂರು ದೀಪಕ್ ರಾಜ್ ರವರು ವರ್ತೂರು ಮುಖ್ಯ ರಸ್ತೆಯಲ್ಲಿರುವ ದುಗ್ಗಲಮ್ಮ ದೇವಸ್ಥಾನ ಬಳಿ ಹಾಗೂ ಹಲವಾರು ಕಡೆಗಳಲ್ಲಿ ಗಿಡಗಳನ್ನು ನೆಡುವ ಮೂಲಕ ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ನಂತರ ಮಾತನಾಡಿದ ಅವರು, ಗಿಡಮರಗಳು ಇಲ್ಲದಿದ್ದರೆ ಮನುಷ್ಯನಿಗೆ ಉಸಿರಾಡಲು ಕಷ್ಟವಾಗುತ್ತದೆ. ಮುಂದಿನ ಪೀಳಿಗೆಗೆ ನಮ್ಮ ಪ್ರಾಕೃತಿಕ ಸಂಪತ್ತು ಉಳಿಯಬೇಕಾದರೆ ಪ್ರತಿಯೊಬ್ಬರೂ ಮನೆಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಗಿಡಮರಗಳನ್ನು ಬೆಳೆಸುವ ಮೂಲಕ ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವರ್ತೂರು ಬ್ಲಾಕ್ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಸಂತೋಷ್, ನಗರ ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷೆ ಸ್ವಾತಿ, ಮುಖಂಡರಾದ ರವಿ, ಹರೀಶ್, ಆಸಿಫ್, ಕುಟ್ಟಿ, ಅರುಣ್ ಹಾಗೂ ಇತರರು ಹಾಜರಿದ್ದರು. ಇವತ್ತು ನನ್ನ ಹೆಸರು ದೀಪಕ್, ಯೂತ್ ಕಾಂಗ್ರೆಸ್ ಸ್ಟೇಟ್ ಸೆಕ್ರೆಟರಿ, ಯುವ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ. ಏನಿವತ್ತಿನ ದಿನ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಗಿಡ ನೆಡುವ ಕಾರ್ಯಕ್ರಮವನ್ನು ಸರಳವಾಗಿ ಆಚರಿಸ್ತಾ ಇದ್ದೀವಿ. ಯಾಕೆ ಈ ಗಿಡ ನೆಡುವ ಇದು ಮಾಡ್ತಾಯಿದ್ದೀವಿ ಅಂದರೆ, ಏನು ಈ ಪ್ರಕೃತಿ ಇದೆಲ್ಲ ಏನು ನಾಶ ಮಾಡ್ತಿದ್ದಾರೆ, ಪ್ರತಿಯೊಬ್ಬರು ಒಂದು ಗಿಡ ನೆಡಬೇಕು, ಮತ್ತು ಏನು ಪರಿಸರ ಏನು ಹಾನಿ ಆಗ್ತಾಯಿದೆ, ಹಾಗಾಗಿ ಎಲ್ಲರೂ ಸೇರಿ ಒಂದು ಗಿಡ ನೆಡಬೇಕು, ಒಂದು ವಿನೂತವಾಗಿ ಒಂದು ಮಾಡೋಣ ಅನ್ನೋದು ಒಂದು ನನ್ನ ಹುಟ್ಟುಹಬ್ಬದ ಪ್ರಯತ್ನಕ್ಕೆ ಸುಮಾರು ನಮ್ಮ ಸುತ್ತಮುತ್ತ ವರ್ತೂರು ಗ್ರಾಮದ ಸುತ್ತಮುತ್ತಲು ಸೇರಿ ಒಂದು ಕೆಲವು ಗಿಡ ನೆಟ್ಟಿದ್ದೀವಿ. ಇದು ಮುಂದಿನ ದಿನವೂ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನಮ್ಮ ಒಂದು ಕೆರೆಯಲ್ಲಾಗಲಿ ಇನ್ನೂ ಹಲವಾರು ಕಡೆ ನಾವು ಗಿಡ ನೆಡಬೇಕು ಅಂತ ಈ ಸಂದರ್ಭದಲ್ಲಿ ಒಂದು ಪ್ರತಿಜ್ಞೆ ತೊಟ್ಟು ಮುಂದಕ್ಕೆ ಎಲ್ಲರೂ ಅಷ್ಟೇ ಗಿಡ ನೆಟ್ಟು ಪ್ರಕೃತಿನ ಉಳಿಸ್ಬೇಕು. ಅದು ನಮ್ಮ ಎಲ್ಲರ ಜವಾಬ್ದಾರಿ ಮತ್ತು ನಿಮ್ಮೆಲ್ಲರನ್ನೂ ಜವಾಬ್ದಾರಿ. ಇದೇ ರೀತಿ ಎಲ್ಲರೂ ಅವರವರ ಹುಟ್ಟುಹಬ್ಬ ದಿನವಾಗಿ ಒಂದಷ್ಟು ಗಿಡಗಳು ನೆಟ್ಟರೆ ನಮ್ಮ ಏನು ವಾಯು ಮಾಲಿನ್ಯ ಏನಾಗ್ತಾಯಿದೆ, ಪರಿಸರ ಇದು ಏನು ನಾಶ ಆಗ್ತಾಯಿದೆ, ಅದೊಂದು ಒಳ್ಳೆಯದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಒಂದು ಗಿಡ ನೆಡುವ ಮುಖಾಂತರ ನಮ್ಮ ಹುಟ್ಟುಹಬ್ಬ. ನಮಸ್ಕಾರ, ಸ್ವಾತಿ ಅಂತ, ಬೆಂಗಳೂರು ಪೂರ್ವ ಜಿಲ್ಲಾ ಉಪಾಧ್ಯಕ್ಷೆ ಆಗಿದ್ದೀನಿ ಯುವ ಕಾಂಗ್ರೆಸ್ನಲ್ಲಿ. ಇವತ್ತು ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂಥ ರಾಜಾವುದಿ ದೀಪಕ್ ಅವರದ್ದು ಹುಟ್ಟುಹಬ್ಬ ಆಚರಣೆಗೋಸ್ಕರ ನಾವು ವರ್ತೂರು ಗ್ರಾಮದಲ್ಲಿ ಅಕ್ಕಪಕ್ಕ ಗಿಡ ನೆಡೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಸೊ ನಾವು ಅವರು ನಮ್ಮ ಮಾರ್ಗದರ್ಶನಕ್ಕಾಗಿದ್ದಾರೆ. ಹಾಗೆ ಎಲ್ಲ ರೀತಿಯ ನಮ್ಮ ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೆ ನಮ್ಮ ಟೀಮ್ ಕಡೆಯಿಂದ, ಮಾದೇಪುರ ಯುವ ಕಾಂಗ್ರೆಸ್ ಟೀಮ್ ಕಡೆಯಿಂದ ಹುಟ್ಟುಹಬ್ಬದ ವಿಷಯನ ತಿಳಿಸೋಕ್ಕೆ ಇಷ್ಟಪಡ್ತೀನಿ.